ಇಂದಿನ ನಮ್ಮ ಗುಣಾತ್ಮಕ ಚಿಂತನೆಗಳಿಂದ ನಾವು ನಿತ್ಯದ ಸಾಧಾರಣ ಕ್ರಿಯೆಗಳನ್ನೇ ಅಮೃತಮಯ ರಸಾಯನಗಳಾಗಿ ಮಾರ್ಪಡಿಸುವ ಯಾತ್ರೆ ಆರಂಭಿಸೋಣ. ಈ ಸಂಕೇತಗಳನ್ನು ಮನಸ್ಸಿನ ಆಳದಲ್ಲಿ ಪ್ರತಿಷ್ಠಾಪಿಸಿ ನಿಮ್ಮ ಸ್ವಂತ ಸಾಮರ್ಥ್ಯದ ಕೇಂದ್ರಕ್ಕೆ ಮರಳುವ ಪ್ರಯಾಣವನ್ನು ಆರಂಭಿಸೋಣ. ಈ ವಾಕ್ಯಗಳು ನಿಮ್ಮ ಸುಪ್ತತೆಯಲ್ಲಿ ಲೀನವಾಗಿ ನಿಮ್ಮ ಸುತ್ತ ವ್ಯಾಪಿಸಿ ನಿಮ್ಮ ವಾಸ್ತವವನ್ನು ರೂಪಿಸಲಿ. ಚಾಲನೆಯ ಮಹಾವಿದ್ಯೆ. ನನ್ನ ಕಾಲ್ನಡಿಗೆಯೇ ಭೂಮಿಯೊಡನೆ ಆಗುವ ಶಕ್ತಿಯ ಸಾಂದರ್ಭಿಕ ಸಂವಾದ. ಪ್ರತಿ ಪಾದವಿನ್ಯಾಸವೂ ಈ ದೇಹಮಂದಿರದ ಸಂಧಾನವೂ ಮನೋಮಾಲಿನ್ಯದ ನಿರ್ಮೂಲನವೂ ಆಗಿದೆ. ಉಪಕರಣಗಳ ಮುಕ್ತತೆಯ ಆತ್ಮಸಂಧಾನ. ತಂತುಮುಕ್ತ ಸ್ಥಿತಿಯೇ ನನ್ನ ಆಂತರಿಕ ಪ್ರಜ್ಞೆಯ ಸ್ವಯಂ ಪರಿಶೀಲನೆಯ ಕಾಲ. ಈ ಸ್ವ ಅಧ್ಯಯನ ಸ್ಥಿತಿಯಲ್ಲಿ ನನ್ನ ಆಂತರಿಕ ಜ್ಞಾನ ಭಂಡಾರವನ್ನು ನಾನೇ ಪುನರ್ವ್ಯವಸ್ಥಿಸುತ್ತೇನೆ. ಪ್ರಭಾತ ಕಿರಣಗಳ ಜೈವಿಕ ತತ್ವಚೇತನ. ಪ್ರಾತಃ ಕಾಲದ ಸೂರ್ಯಕಿರಣಗಳೇ ನನ್ನ ಜೀವವ್ಯೂಹಕ್ಕೆ ನೇರ ಜೈವಿಕ ಚೇತನ. ಅವು ನನ್ನ ಆಂತರಿಕ ಜೈವಿಕ ಗಡಿಯಾರವನ್ನು ಸರಿಪಡಿಸಿ ಸೂರ್ಯನ ವಿಟಮಿನ್ ರೂಪದಲ್ಲಿ ಮೂಲಭೂತ ಜೀವತತ್ವಗಳನ್ನು ಪೂರೈಸುತ್ತವೆ. ಆತ್ಮಕ್ಷಮೆಯ ಆಂತರಿಕ ಶುದ್ಧೀಕರಣ. ನನ್ನನ್ನೇ ನಿಜವಾಗಿ ಕ್ಷಮಿಸುವುದು ನನ್ನ ಆಂತರಿಕ ಭಾವನಾ ಸ್ಮೃತಿಯಿಂದ ಹಳೆಯ ದೋಷಪೂರಿತ ಘಟನೆಗಳನ್ನು ಸಂಪೂರ್ಣವಾಗಿ ನಿವೃತ್ತಿಗೊಳಿಸಿದಂತೆ. ಇದರಿಂದ ಮುಕ್ತವಾದ ಆಂತರಿಕ ಭಾವವು, ಅಂದರೆ ಇನ್ನರ್ ಪೀಸ್, ಪ್ರಾಪ್ತವಾಗುತ್ತದೆ. ನೀರಿನ ಪಾವಿತ್ರತೆ. ನಾನು ಸೇವಿಸುವ ಪ್ರತಿ ಗುಟುಕು ನೀರು ಜಗತ್ತಿನ ಆದಿಯ ಸ್ಮೃತಿಯನ್ನು ಹೊತ್ತು ಬರುತ್ತದೆ. ಅದು ನನ್ನ ಶರೀರದ ನದಿಗಳನ್ನು ಶುದ್ಧಗೊಳಿಸಿ ಆಲೋಚನೆಗಳಿಗೆ ಸ್ಫಟಿಕದಂಥ ಸ್ಪಷ್ಟತೆಯನ್ನು ತಂದುಕೊಡುತ್ತದೆ. ಪುಸ್ತಕ ಮತ್ತು ಗ್ರಂಥಗಳೊಡನೆ ಸಾಕ್ಷಾತ್ಕಾರ. ನಾನು ಓದುವ ಪ್ರತಿ ಪುಟವೂ ನನ್ನ ಮನಸ್ಸಿನ ಹೊಸ ಸೃಜನಶೀಲ ಕಿಟಕಿಯನ್ನು ತೆರೆಯುತ್ತದೆ. ಪ್ರತಿ ಪುಟವೂ ಒಂದು ತಪಸ್ಸಿನ ಆವೃತ್ತಿಯಂತೆ. ನನ್ನ ಓದುವ ಈ ಅಭ್ಯಾಸ ಅನೇಕ ಯುಗಗಳಲ್ಲಿ ಅಡಗಿದ್ದ ಜ್ಞಾನಪ್ರಜ್ಞೆಯ ತಲುಪುವ ವ್ರತ. ವೃತ್ತಿ ಮತ್ತು ಕರ್ತವ್ಯದ ಕರ್ಮಯೋಗ. ನನ್ನ ವೃತ್ತಿಯೇ ನನ್ನ ಕರ್ಮಯೋಗದ ಕ್ಷೇತ್ರ. ಪ್ರತಿ ಕಾರ್ಯವನ್ನು ಶ್ರದ್ಧೆಯಿಂದ ನಿರ್ವಹಿಸುವ ಮೂಲಕ ನಾನು ಸೇವೆಯ ಮಹಾಮಂತ್ರದಿಂದ ಜೀವನವನ್ನೇ ಸಾಧನೆಯಾಗಿ ಮಾರ್ಪಡಿಸುತ್ತೇನೆ. ಮೌನದ ಬ್ರಹ್ಮನಾದ. ನನ್ನ ಆಳದ ಮೌನದ ನಡುವೆ ನಾನು ಬ್ರಹ್ಮಾಂಡದ ಆದಿನಾದವನ್ನು ಕೇಳುತ್ತೇನೆ. ಅದು ಓಂಕಾರದಂತಹ ಶಬ್ದರಹಿತ ಸ್ವರ. ನನ್ನ ಪ್ರತಿ ಜೀವಕಣವನ್ನು ಅದರ ಮೂಲ ಕಂಪನಕ್ಕೆ ಸರಿಹೊಂದಿಸುತ್ತೇನೆ. ಬರವಣಿಗೆಯು ಯಂತ್ರ ಮತ್ತು ಮಂತ್ರ. ಬರೆಯುವ ಈ ಬಂಧನ ನಮ್ಮ ಮನಸ್ಸಿನ ಗತಿ. ಪ್ರತಿ ಅಕ್ಷರವು ಹೃದಯದಿಂದ ಸಿಡಿಯುವ ಅಗ್ನಿಬಿಂದು. ಕಾಗದದ ಮೇಲೆ ಇಡೀ ಬ್ರಹ್ಮಾಂಡದ ರಹಸ್ಯವನ್ನು ಕೊರೆಯುತ್ತೇನೆ. ಅನ್ನದ ರಾಜಭೋಜನ. ಊಟದ ತಟ್ಟೆಯ ಮೇಲಿರುವ ಪ್ರತಿ ಗ್ರಾಸವು ಪಂಚಭೂತಗಳ ಪರಿಪಕ್ವವಾದ ಪ್ರಸಾದ. ನಾನು ಅದನ್ನು ಭೋಜಿಸುವ ಮುನ್ನ ಅದರಲ್ಲಿ ಅಡಗಿರುವ ಜೀವನದ ರಹಸ್ಯವನ್ನು ನೆನೆದು ಕೃತಜ್ಞತೆಯಿಂದ ಸೇವಿಸಿ ಜೀವಿಸುತ್ತೇನೆ.